ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಸುತ್ತೆ. ಸೊ ಇವತ್ತು ಪಯಣ ಬಂದು ಚಿಂತಾಮಣಿ ಕಡೆ. ಇವತ್ತು ಮೂರು ವಿಷಯ ಮಾತಾಡೋದಿದೆ. ಮೊದಲನೇದು ಬಂದು, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಿಮಾಲಯನ್ ಮಾಡಿ ಟೆಸ್ಟ್ ಡ್ರೈವ್ ಮಾಡಿದ್ನಲ್ಲ, ಅದ್ರ ಬಗ್ಗೆ. ಗಾಡಿ ಟೆಸ್ಟ್ ಡ್ರೈವ್ ಮಾಡಿದ್ದು, ಬುಕ್ ಮಾಡಾಗಿದೆ ಹಿಮಾಲಯನ್ನು, ಗಾಡಿ ಬುಕ್ ಮಾಡಾಗಿದೆ. ಇದು 3 to 4 months ವೇಟಿಂಗ್ ಪೀರಿಯಡ್ ಇದೆ, ವೇಟ್ ಮಾಡಬೇಕು. ಗಾಡಿ ಬಂದಮೇಲೆ ಫುಲ್ಲು ಚಿತ್ತಾಲ್ ಪತ್ತಾಲ್ ರೈಡ್ಸ್ಗಳು ಮಾಡೋದೆ. ಸೆಕೆಂಡ್ ಬಂದು, ಚಿಂತಾಮಣಿಯಲ್ಲಿ ಕೈಲಾಸಗಿರಿ ಅಂತ ಬೆಟ್ಟ ಇದೆಯಲ್ಲ, ಟೆಂಪಲ್ಲು, ಅಲ್ಲಿಗೆ ಹೋಗ್ತಾ ಇರೋದೀಗ. ಅದಾದಮೇಲೆ ಮೂರನೇದು ಬಂದು, ನನ್ನ ಫ್ರೆಂಡು ಊರಿದೆ, ಚೈಲ್ಡ್ಹುಡ್ ಫ್ರೆಂಡ್, ಸ್ಕೂಲ್ಮೇಟು, ಅವನ ಊರಿಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇದೆ. ಇವತ್ತು ನೋಡಬೇಕು ಹೆಂಗೆ ಹೋಗುತ್ತೆ ಏನು. ನನ್ನ ಫ್ರೆಂಡು ಜಾಯ್ನ್ ಆಗಿದ್ದಾನೆ, ಸ್ಕೂಲ್ ಫ್ರೆಂಡು, ಅವ್ನ ಗಾಡಿಯಲ್ಲೇ ಹೋಗ್ತಾ ಇರೋದು. ನಮ್ಮ ಗಾಡಿಗೆ ರೆಸ್ಟು, ನನ್ನ ಗಾಡಿ ಬರೋವರೆಗೂ. ಅದರಿಂದ ಎಲ್ಲೋ ಆಚೆ ಹೋಗ್ತೇನೆ ಅಂತ ಸಾಕಾಗ್ಬಿಟ್ಟಿತ್ತು, ವರ್ಕ್ ಪ್ರೆಷರ್ ತುಂಬ ಇತ್ತು. ಇವಾಗ ಆಚೆ ಬಂದಿರೋದು ನೋಡೋಣ. ಮತ್ತು ಗಾಡಿ ವಿಷಯಕ್ಕೆ ಬಂದರೆ, ಡೌನ್ ಪೇಮೆಂಟ್ ಮಾಡಿದ್ದೀವಿ 10,000 rupees ಕೊಟ್ಟು. ಸೊ 3 to 4 months ವೇಟ್ ಮಾಡಬೇಕಂತ ಹೇಳಿದ್ದಾರೆ. ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ, ನಿದ್ದೆನೇ ಬರ್ತಾ ಇಲ್ಲ, ಏನು ಮಾಡೋದು. ಇದಾಗಿದೆ ಕತೆ ನಮ್ಮದು, ಗಾಡಿ ಬಗ್ಗೆ ತಿಂಕ್ ಮಾಡಿ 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 ಏನು ಮಾಡೋದು ಏನು ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾವಾಗಪ್ಪ ಗಾಡಿ ಬರುತ್ತೆ ಅನ್ನಿಸ್ತಾ ಇದೆ. ಯೂಟ್ಯೂಬಲ್ಲಿ ಇರೋ ಬರೋ ವೀಡಿಯೋಗಳನ್ನೆಲ್ಲ ನೋಡ್ಬಿಟ್ಟಿದ್ದೀನಿ, ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ. ಇನ್ನೂ ಇದೆಯಾ? ಏ ನಾ ವಾಕಬಲ್ ವಾಕ್ ವಾಕ್ ಮಾಡೋದು. ಬಂದಿದ್ದೀವಿ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇದೆ, ವಾಕ್ ಮಾಡಬೇಕು. ವೆದರ್ ಅಂತ ಇವತ್ತು ಫುಲ್ಲು ತಣ್ಣಗಿದೆ, ಬಿಸಿಲು ಅಷ್ಟೊಂದು ಕಾಣಿಸ್ತಾನೆ ಇಲ್ಲ.
ಸರ. ಒಬ್ಬ ಏನಿದೆ ಬೆಟ್ಟ ವಾಕಬಲ್ ಡಿಸ್ಟೆನ್ಸು ಹತ್ಕೊಂಡು ಬಂದರೆ ಬೆಟ್ಟ ಸಿಗುತ್ತೆ. ಎಷ್ಟು ಎತ್ತರ ಇದೆ ನೋಡಿ. ಸ್ಪೆಷಲ್ ಏನಂದರೆ ಬೆಟ್ಟ ಕುರಿದು ಬೆಟ್ಟದ ಮಧ್ಯದಲ್ಲಿ ದೇವ್ರು ಇರೋದು. ಸೊ ಒಳಗಡೆ ಹೋಗ್ಬೇಕು. ಹೆಂಗಿದೆ ಅಂತ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ನೋಡ್ಬೇಕು. ಬೆಟ್ಟನ ಕೊರೆದು ಮಾಡಿದ್ದಾರೆ. ಫುಲ್ಲು ಕತ್ಲ ಇದೆ. ಯಾವ ದೇವರು ಏನಂತ ನೋಡಬೇಕು. ಫುಲ್ಲು ಸೈಲೆಂಟಾಗಿರ್ಬೇಕು. ಏಕೋ ಅಂತ ಸಕ್ಕದಾಗ ಬರುತ್ತೆ. ಗಣೇಶ ಅವರಿದ್ದಾರೆ. ಸೊ ಪೂಜಾರಿ ಹತ್ರ ಕೇಳಿದ್ವಿ ಇದು ಯಾವಾಗ ಆಗಿರೋದು ಏನು ಅಂತ. ಸೊ 20 ಇಯರ್ಸಿಂದ ಇದೆಯಂತೆ, ಬಟ್ ರೀಸೆಂಟಾಗಿ ಡೆವಲಪ್ ಮಾಡಿರೋದು. ಸೊ ಗೊತ್ತಾಗುತ್ತೆ ನೋಡಿದ್ರೇ ರೀಸೆಂಟಾಗಿ ಕಲ್ಲೆಲ್ಲ ಕೆತ್ತಿ ಮಾಡಿರೋದು. ಸೊ ಒಳಗಡೆ ಬಂದು ಗಣೇಶ ಈಶ್ವರ ಪಾರ್ವತಿ ದೇವಸ್ಥಾನ ಇದೆ, ಚೆನ್ನಾಗಿದೆ. ಮತ್ತು ಇಲ್ಲೊಂದು ಜಾಗ ಇದೆಯಲ್ಲ, ಸೊ ಈ ಜಾಗದಲ್ಲಿ ಮೇ ಬಿ ಹೊಸ್ದಾಗೇನೋ ಮಾಡ್ತಿದ್ದಾರೆ ಶಿವಲಿಂಗ ಥರ, ಬಟ್ ಕ್ಲೋಸ್ ಆಗಿದೆ, ಏನು ಒಳಗಡೆ ಹೋಗೋದಕ್ಕಾಗೋದಿಲ್ಲ. ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡ್ಬೋದು. ಸೊ ಕೈಲಾಸಗಿರಿ ಬೆಟ್ಟ ಮುಗಿಸ್ಕೊಂಡಾಯಿತು. ಇವಾಗ ಇನ್ನೊಂದು ಬೆಟ್ಟ ಇದೆ ಆ ಕಡೆ ಹೋಗ್ತಾ ಇದ್ದೀವಿ. ಓಡು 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 ಆಫ್ ರೋಡಿಂಗು ಫುಲ್ ಆಫ್ ರೋಡ್. ಏನು ವ್ಯೂ ಇದೆ, ಕ್ರೇಜಿ. ಆಫ್ ರೋಡಿಂಗ್ ಮಾತ್ರ, ಅಲ್ಲಿವರೆಗೂ ಹೋಗ್ಬೇಕು. ಸ್ಟ್ಯಾಂಡೇ ಬೇಕಾಗಿಲ್ವಾ? ಸ್ಟ್ಯಾಂಡ್ ಒಳ್ಳೆ ಕ್ರೇಜಿ ಆಫ್ ರೋಡಿಂಗ್ ಮುಗಿಸ್ಕೊಬಂದು ಗಾಡಿನ ಮಡ್ಲಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ. ಗಾಡಿ ತನ್ಪಾಡಕ್ಕೆ ತಾನೇ ನಿಂತಿದೆ. ಸಾಕಾಗಿದೆ, ಕ್ರೇಜಿ ಮಾತ್ರ ಆಫ್ ರೋಡಿಂಗ್. ಅಂಬಾಜಿದುರ್ಗ ಬೆಟ್ಟಕ್ಕೆ ಬಂದಾಯ್ತು. ಸೊ ಇಲ್ಲಿವರೆಗೂ ಗಾಡಿ ಬರುತ್ತೆ, ಕ್ರೇಜಿ ಆಫ್ ರೋಡಿಂಗ್ ಮುಗಿಸ್ಕೊಂಡು ನಮ್ಮ ಆ್ಯಕ್ಟಿವ ಮುಗಿಸ್ಕೊಂಡು ಬಂದಿದೆ. ಸೊ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಸೊ ಅಲ್ಲಿ ಟಾಪ್ ಇದೆಯಲ್ಲ, ಅಲ್ಲಿ ಶಿವನ ಬೆಟ್ಟ ಇದೆ.
ಅಲ್ಲಿಗೆ ಹೋಗೋದು ಬೇಡೋತ ಟ್ರೈ ಮಾಡ್ತಾ ಇದ್ದೀವಿ. ಟೈಮ್ ಆಯಿತು, ನಮ್ಮ ಫ್ರೆಂಡ್ ಊರು ಬೇರೆ ಹೋಗ್ಬೇಕು. ಸೊ ಇಲ್ಲಿ ಅನ್ನದಾನ ಇದೆ, ಅನ್ನದಾನ ಮುಗಿಸ್ಕೊಂಡು ಡಿಸೈಡ್ ಮಾಡ್ತೀನಿ ಏನು ಹೋಗೋದೋ ಇಲ್ಲೋ. ಬಟ್ ಒಂದ್ಸಲ ಹತ್ಬೇಕಿ ಬೆಟ್ಟ, ಇಲ್ಲಿವರೆಗೂ ಗಾಡಿ ಬರುತ್ತೆ. ಬಟ್ ಅಲ್ಲಿವರೆಗೂ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಟ್ರಕ್ಕಿಂಗ್ ಇದೆ, ಬೆಟ್ಟ ಹತ್ಬೇಕು. ಹೋಗಿ ಅನ್ನದಾನನ ಫಿನಿಶ್ ಮಾಡೋಣ, ತೊಳೋಣ.